ರಾಣೆಬೆನ್ನೂರಲ್ಲಿ ಬಿರುಗಾಳಿ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ಮಳೆಗೆ ಕೆರೆಗಳಂತೆ ಆಗಿದೆ ರಸ್ತೆಗಳೆಲ್ಲವೂ ಕೂಡ. ಇನ್ನು ಮನೆಗಳಿಗೂ ಕೂಡ ಮಳೆ ನೀರು ನುಗ್ಗಿದೆ. ದುರ್ಗಾ ಸರ್ಕಲ್ನಲ್ಲಿ ಚರಂಡಿ ತುಂಬಿ ನೀರು ನುಗ್ಗಿರೋದು, ವಾಹನ ಸವಾರರು ಪರದಾಡೋ ಹಾಗಾಗಿದೆ. ವಿದ್ಯುತ್ ಸಂಪರ್ಕ ಕಡಿತ ಆಗಿದೆ. ಜೋರು ಮಳೆಯಿಂದಾಗಿ ಕೆಲ ಕಾಲ ವಾಹನ ಸವಾರರು ಪರದಾಡಿದ್ದಾರೆ. ಇದು ರಾಣೆಬೆನ್ನೂರಲ್ಲಿ ಬಿರುಗಾಳಿ ಸಹಿತ ಮಳೆಗೆ ಉಂಟಾಗಿರುವಂತಹ ಪರಿಸ್ಥಿತಿ. ದಿಢೀರ್ ಹೆಚ್ಚು ಮಳೆಯಾಗಿದ್ದರಿಂದ ಚರಂಡಿ ನೀರು ಮನೆಗಳಿಗೆ ನುಗ್ಗಿರುವಂಥ ದೃಶ್ಯ. ಜನ ಪರದಾಡ್ತಿದ್ದಾರೆ. ಚರಂಡಿ ನೀರನ್ನು ಹೊರ ಹಾಕ್ತಾ ಇರುವಂಥ ದೃಶ್ಯ ನೀವು ಗಮನಿಸ್ತಾ ಇರೋದು. ಸಾಕಷ್ಟು ಸಮಸ್ಯೆಗಳು ಉಂಟಾಗಿದೆ ಈ ದಿಢೀರ್ ಮಳೆಯಿಂದ. ರಾಜ್ಯ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದ್ದು 5 ದಿನಗಳ ಕಾಲ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಮಳೆಯಾಗುತ್ತೆ ಅನ್ನುವಂಥ ಸೂಚನೆ ಕೊಟ್ಟಿತ್ತು. ಇಲ್ಲಿನ ರಸ್ತೆಗಳೆಲ್ಲ ಕೆರೆಯಂತೆ ಭಾಸ ಆಗ್ತಾ ಇದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಏಕಾಏಕಿ ಮಳೆಯಾಗಿರೋದು. ಬೇಸಿಗೆ ಬಿರು ಬಿಸಿಲಿನ ನಡುವೆ ರಾಣೆಬೆನ್ನೂರಲ್ಲಿ ದೊಡ್ಡ ಮಟ್ಟದಲ್ಲಿ ಮಳೆಯಾಗಿದ್ದರಿಂದ ಈ ಅವಾಂತರಗಳು ಸೃಷ್ಟಿಯಾಗಿದೆ. ಪಾರ್ಕಿಂಗ್ ಸ್ಥಳ, ಮನೆ ಆವರಣ, ಮನೆ ಒಳಗೆಲ್ಲ ಕೂಡ ಚರಂಡಿ ನೀರು ನುಗ್ಗಿದೆ. ಈ ರೀತಿಯ ಪ್ರದೇಶಗಳಲ್ಲಿರುವಂಥ ಜನ ಕಂಗಾಲಾಗಿದ್ದಾರೆ. ತಗ್ಗು ಪ್ರದೇಶಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿರೋದ್ರಿಂದ ಕೊಳಚೆ ನೀರನ್ನು ಹೊರ ಹಾಕೋದಕ್ಕೆ ನಿವಾಸಿಗಳು ಹರಸಾಹಸ ಪಡ್ತಿದ್ರೆ, ಮತ್ತೊಂದು ಕಡೆ ರಸ್ತೆ ಮೇಲೆಲ್ಲ ಕೆರೆಗಳ ರೀತಿ ನೀರು ಹರಿತಾ ಇರುವಂತಹ ದೃಶ್ಯ ಕಂಡು ಬಂದಿದೆ. ಮಳೆ